ಮನೆಯಲ್ಲಿ ಇದೊಂದು ಗಿಡ ಇದ್ದರೆ ಸಾಕು, ಯಾವುದೇ ರೀತಿಯ ಕಫ ಕೆಮ್ಮ ಏನಿದ್ರೂ ಕೂಡ ಭಯಪಡಬೇಕಾಗಿಲ್ಲ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ ಕೂಡ. ಇಲ್ಲಿ ತನಕ ನೀವು ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಯಾಕಂತಂದರೆ ನಾವು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. ಥ್ಯಾಂಕ್ಸ್ ಎಲ್ರಿಗೂ. ನಮಸ್ಕಾರ, ಅಮ್ಮೀಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಅದ್ಭುತವಾದಂಥ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನಂತೇಳಿದರೆ, ಸಾಮಾನ್ಯವಾಗಿ ನಿಮ್ಮೆಲ್ಲರ ಮನೆಯಲ್ಲಿಯೂ ಇದೊಂದು ಗಿಡನ ಬೆಳೆಸಿರ್ತೀರ. ಇದಕ್ಕೆ ದೊಡ್ಡ ಪತ್ರೆ ಅಂತೇಳಿ ಹೇಳ್ತಾರೆ. ಇದನ್ನು ನಾವು ಕೆಲವೊಂದು ನಮ್ಮ ಆರೋಗ್ಯಕ್ಕೆ ಇದನ್ನು ಉಪಯೋಗಿಸ್ಬೋದು. ಏನಂತೇಳಿದರೆ, ತುಂಬ ಕೋಲ್ಡ್ ಆದಾಗ ಅಥವಾ ಕಫ ಕಟ್ಟಿದಾಗ ಅಥವಾ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಕಾಯಿಲೆಗಳಿಗೆ ಕೂಡ ಇದು ಒಂದು ಅತ್ಯುತ್ತಮವಾದಂಥ ರಾಮಬಾಣ ಅಂತೇಳಿ ಹೇಳ್ಬೋದು. ಇದನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನೊಂದು, ಈ ಗಿಡದ ವಿಶೇಷತೆ ಏನಂತೇಳಿದರೆ, ಇದು ಸಾಮಾನ್ಯವಾಗಿ ಎಲ್ಲಿ ಬೇಕಾದರೂ ಬೆಳೀತದೆ. ನಿಮಗೆ ಇದ್ರ ಬಗ್ಗೆ ಜಾಸ್ತಿ ಆರೈಕೆ ಕೂಡ ನೀವು ಮಾಡಬೇಕಾಗಿಲ್ಲ. ಒಂದು ಚಿಕ್ಕದೊಂದು ಕಾಂಡ ಸಿಕ್ಕಿದ್ರೆ ಸಾಕು ಅದನ್ನು ನೀವು ನೆಟ್ಟರೆ ಅದು ಆರಾಮದಲ್ಲಿ ಬೆಳ್ಕೊಂಡು ಹೋಗ್ಬಿಡುತ್ತೆ. ಮತ್ತು ತುಂಬ ಫಾಸ್ಟಾಗಿ ಗ್ರೋತ್ ಇರುವಂಥ ಗಿಡ ಇದು. ನೀವು ಮನೆಯಲ್ಲಿ ನಿಮಗೆ ಸಿಕ್ಕಿಲ್ಲ ಅಂತೇಳಿದರೆ, ನಿಮ್ಮ ಮನೇಲಿಲ್ಲ ಅಂತೇಳಿದರೆ ದಯವಿಟ್ಟು ತೊಗೊಂಡೋಗಿ ನಿಮ್ಮ ಮನೇಲಿ ಮಕ್ಕಳಿದ್ದರೆ ಈ ಗಿಡದಿಂದ ತುಂಬ ಔಷಧಗಳನ್ನು ಮಾಡ್ಬೋದು ಮಕ್ಕಳಿಗೆ, ಮನೆ ಮದ್ದುಗಳನ್ನು. ದಯವಿಟ್ಟು ನನ್ನ ಈ ಫುಲ್ ವಿಡಿಯೋ ನೋಡಿ, ನಿಮಗೆ ಇದ್ರ ಬಗ್ಗೆ ಗೊತ್ತಾಗ್ತದೆ. ಮೊದಲಿಗೆ 2 ಫ್ರೆಶ್ ಎಲೆಗಳನ್ನು ಗಿಡದಿಂದ ತಗೊಳ್ಳಿ. ನೋಡಿ, ಇದು ನೀವು ಯೂಸ್ ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ತೊಳ್ಕೊಳ್ಳಿ. ಯಾಕಂದರೆ ಹೊರಗಡೆ ನಾವು ಬೆಳೆಸಿರೋದಲ್ಲ, ಅದಕ್ಕೆ ನೀಟಾಗಿ ನೀವು ತೊಳ್ಕೊಳ್ಬೇಕಾಗ್ತದೆ. ಧೂಳು ಕಸ ಎಲ್ಲ ಸೇರಿಕೊಂಡಿರ್ತದೆ. ಹಾಗಾಗಿ ಕ್ಲೀನಾಗಿ ನೀವು ತೊಳ್ಕೊಳ್ಳಿ. ಈ ದೊಡ್ಡ ಪತ್ರೆ ಇದೆಯಲ್ಲ, ಇದಕ್ಕೆ ಇಂಗ್ಲೀಷ್ನಲ್ಲಿ ಇಂಡಿಯನ್ ಬೋರೈಜ್ ಅಂತೇಳಿ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೀತದೆ. ಅದಕ್ಕೆ ಯಾವುದೇ ನಿಮಗೆ ಮನೇಲಿ ಆರಾಮದಲ್ಲಿ ಬೆಳೆಸ್ಬೋದು. ಆವಾಗಲೇ ಹೇಳಿದ್ದೇನೆ ನಿಮಗೆ. ಇದನ್ನು ನಾವು ಮಕ್ಕಳಿಗೆ ಕೊಡೋದಾದ್ರೆ ಹಾಗೆ ದೊಡ್ಡವರು ನಾವು ತೊಗೊಳ್ಳೋದಾದ್ರೆ ಯಾವ ರೀತಿ ಅಂತ ನಿಮ್ಗೆ ಹೇಳ್ತೇನೆ. ಇನ್ನೊಂದು ಏನಂದರೆ, ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರ್ತದೆ. ಸೊ ಇದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ಇದರಲ್ಲಿ ವಿಶೇಷತೆ ಏನಂತೇಳಿ, ನೀವು ರೆಗ್ಯುಲರಾಗಿ ತೊಗೊಳ್ಬೋದು. ರೆಗ್ಯುಲರಾಗಿ ತೊಗೊಳ್ಳೋದ್ರಿಂದ ನಿಮ್ಮ ಕ್ಯಾನ್ಸರ್ ಸೆಲ್ಸನ್ನು ಕೊಲ್ತದೆ. ಇದು ಅಂದರೆ ಕ್ಯಾನ್ಸರ್ ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋದು, ಪ್ರಿವೆಂಟ್ ಮಾಡ್ತದೆ. ಮತ್ತು ಕೋಲ್ಡು, ಶೀತ, ಕಫ, ಕೆಮ್ಮ ಈ ಥರ ಇದ್ದರೆ ಅದಕ್ಕೂ ಕೂಡ ತುಂಬ ಉತ್ತಮವಾಗಿ ಕೆಲಸ ಮಾಡ್ತದೆ. ಹಾಗೆ ಇದರಿಂದ ಬೇರೆ ಬೇರೆ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾನು ವಿವರಿಸ್ತಾ ಹೋಗ್ತೇನೆ ನಿಮಗೆ. ಇದನ್ನು ನಾವು ಮಕ್ಕಳಿಗೆ ಕೊಡೋದಾದ್ರೆ ಹೇಗೆ ಅಂತ ಹೇಳ್ಕೊಂಡು ನಾನು ನಿಮ್ಗೆ ತೋರಿಸ್ತೇನೆ. ಅಂದರೆ ಮಕ್ಕಳಿಗೆ ಶೀತ ಆದಾಗ ಅಥವಾ ಕೆಮ್ಮು ಇದೆಲ್ಲ ಇದ್ದಾಗ ಫಸ್ಟ್ ನಾವು ಏನು ಮಾಡಬೇಕಂದ್ರೆ, ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೇನೆ. ಪ್ಯಾನ್ನಲ್ಲಿ ಈ ರೀತಿಯಲ್ಲಿಟ್ಟು ಸ್ವಲ್ಪ 2 ಸೈಡನ್ನು ನಾವು ಬಿಸಿ ಮಾಡ್ಕೋಬೇಕು. ಅದರಲ್ಲಿರುವ ನೀರಿನ ಅಂಶನೂ ಹೋಗಬೇಕು, ಹಾಗೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಅದರದ್ದು ರಸನ ತೆಗಿಬೋದು. ಈ ರೀತಿಯಲ್ಲಿ ಸ್ವಲ್ಪ ಕೈಯಲ್ಲೇ ಈ ಥರ ಪ್ರೆಸ್ ಮಾಡ್ಕೊಂಡ್ಬಿಡಿ. ಈ ರೀತಿಯಲ್ಲಿ 2 ಸೈಡನ್ನ ಬಿಸಿ ಮಾಡ್ಕೊಂಡು ಅದ್ರ ನೀರು ಕೂಡ ತೆಗೆದುಬಿಡಿ. ಹಾಗೆ ಸ್ವಲ್ಪ ಬಿಸಿ ಆಗಬೇಕು. ಸ್ವಲ್ಪ ಬಾಡಿದೆ. ಈಗ ನಾವು ಇದನ್ನು ತೆಗಿಬೋದು. ಇದರಿಂದ ಸಾಕಿಷ್ಟ ಆದರೂ ಸಾಕು. ಇದನ್ನು ತೆಗೆದು ನಾವು ರಸ ತೆಗಿಬೇಕು. ಇದನ್ನು ಸ್ವಲ್ಪ ತಣಿಸ್ಕೊಂಡಿದ್ದೇನೆ ನಾನು, ಅಂದರೆ ಬಿಸಿ ಇತ್ತಲ್ಲ, ತಣ್ಣಗಾಗಿದೆ. ಇದರಿಂದ ಈಗ ರಸ ತೆಗಿಬೋದು. ನೋಡಿ, ಆಲ್ರೆಡಿ ಅದು ರಸ ಬಿಡ್ತಾ ಇದೆ. ನನ್ನ ಕೈಗೂ ಕೂಡ ರಸ ಹಿಡ್ಕೊತಾ ಇದೆ. ಇದನ್ನು ಏನಿಲ್ಲ, ನೀವು ಈ ರೀತಿ ಕೈಲಿ ಹಿಂಡಿಯೇ ರಸ ತೆಗಿಬೋದು. ನೋಡಿ, ಕ್ಲೀನಾಗಿ ಬೀಳ್ತದೆ ರಸ. ಎಷ್ಟು ನೀಟಾಗಿ ರಸ ಬರ್ತದೆ ನೋಡಿ. ಇದನ್ನು ನಾವು ಕಂಪ್ಲೀಟಾಗಿ ಎಷ್ಟಾಗುತ್ತೋ ಎಷ್ಟು ಸಾಧ್ಯನೋ ಅಷ್ಟು ರಸನ ಹಿಂಡಿಯೇ ತೆಗಿಬೋದು. ನೀವು ದೊಡ್ಡವರಾದರೆ ನೀವು ಬೇಕಾದ್ರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಬಿ ತೆಗಿಬೋದು. ನಾನು ಇದರಲ್ಲಿ ಯಾಕೆ ಮಾಡ್ತಾಯಿದ್ದೇನೆ, ಮಕ್ಕಳಿಗೆ ಅದು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿದ್ರೆ ಬೇರೆ ಏನಾದ್ರು ಸೇರ್ಕೋಬೋದು. ಅದಕ್ಕೆ ಅದ್ರ ಬದಲಿ ಸ್ವಲ್ಪ ಹೈಜಿನಿಕ್ ಆಗಿ ಇರಬೇಕು. ಕೈನೂ ಕೂಡ ಕ್ಲೀನಾಗಿ ಇಟ್ಕೊಂಡಿರಿ. ಈ ರೀತಿ ರಸ ತೆಗೆದುಬಿಡೋಣ. ಈಗ ನಾನು ರಸ ತೊಗೊಂಡಿದ್ದೀನಲ್ಲ, ಇದಕ್ಕೆ ನಾನು ಒಂದು ಸ್ವಲ್ಪ ಜೇನುತುಪ್ಪನ ಸೇರಿಸ್ತಾ ಇದ್ದೇನೆ. ಜೇನುತುಪ್ಪ ಕೂಡ ನಿಮ್ಗೆ ಗೊತ್ತಿದೆ, ಇದು ಕಫಕ್ಕೆ ತುಂಬ ಒಳ್ಳೆಯದು. ನೀವು ಒಂದು 2-2.5 ವರ್ಷದ ಮೇಲಿನ ಮಕ್ಕಳಿಗೆ ಇದನ್ನು ಕೊಡ್ಬೋದು. ನೀವು ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡಿಬಿಡಿ. ಇದು ನೀವು 1/4ರಿಂದ ಅರ್ಧ ಸ್ಪೂನು ಜೇನುತುಪ್ಪ ಸಾಕಾಗ್ತದೆ. ಅದಕ್ಕಿಂತ ಜಾಸ್ತಿ ಹಾಕಿಬಿಡಿ, ತುಂಬ ಹೀಟ್ ಆಗ್ತದೆ. ಇಷ್ಟು ಹಾಕಿ ನೀವು ಕ್ಲೀನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಹಾಗೆಯೇ ನಾನು ಇದಕ್ಕೊಂದು ಚಿಕ್ಕದೊಂದು ಕಲ್ಲು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕಲ್ಲು ಉಪ್ಪನ್ನು ಹಾಕ್ಕೊಂಡು ಅದನ್ನು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಕಲ್ಲುಪ್ಪನ್ನು ಯಾಕೆ ಹಾಕ್ಕೊಳ್ತಾ ಇದ್ದೇನೆ ಅಂದರೆ, ಕಫ ಗಟ್ಟಿಯಾಗಿದ್ದರೆ ಅದು ಕಫನ ಕರಗಿಸ್ತದೆ. ಮತ್ತು ಅದೇ ರೀತಿಯಲ್ಲಿ ಬ್ಯಾಕ್ಟೀರಿಯಾ, ವೈರಸ್ ಏನಿದ್ರೂ ಕೂಡ ಅದನ್ನು ಕೊಲ್ತದೆ. ಹಾಗಾಗಿ ಒಂದು ಚಿಕ್ಕ ಕಲ್ಲುಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಕಲ್ಲುಪ್ಪನ್ನು ಕ್ಲೀನಾಗಿ ಕರಗಿಸ್ಕೊಂಡು ಆದಮೇಲೆ, ಯಾಕಂದ್ರೆ ಕಲ್ಲುಪ್ಪು ಅದೇ ಥರ ಇದ್ದರೆ ಕೊನೆ ಮಕ್ಕಳು ಗಂಟ್ಲು ಸಿಗ್ತದೆ.
ಸೊ ಅದು ಕ್ಲೀನಾಗಿ ಕರಗಿದ ಮೇಲೆ ಇದು ರೆಡಿಯಾಗಿದೆ. ಈಗ ಈ ದೊಡ್ಡ ಪತ್ರೆಯ ರಸ ಏನಿದೆ ಇದು ರೆಡಿಯಾಗಿದೆ. ಇದನ್ನು ನಾವು ಮಕ್ಕಳಿಗೆ 1ರಿಂದ 2 ಸ್ಪೂನ್ವರೆಗೆ ಕೊಡ್ಬೋದು. 2-2.5-3 ವರ್ಷದ ಮಕ್ಕಳಿಗೆ 1ರಿಂದ 2 ಸ್ಪೂನ್ ಕೊಡ್ಬೋದು. ದಿನಕ್ಕೆ 1 ಸರಿ ಕೊಡಿ ಸಾಕು, ಯಾಕಂದ್ರೆ ಜಾಸ್ತಿ ಕೊಟ್ಟರೆ ಹೀಟ್ ಆಗ್ತದೆ. ಖಂಡಿತವಾಗಿಯೂ ಅವರಿಗಿರುವ ಯಾವುದೇ ರೀತಿಯ ಕಫದ ತೊಂದರೆ ಇದ್ದು ಕೂಡ ಗುಣ ಆಗಿ ಹೋಗ್ತದೆ. ಈಗ ದೊಡ್ಡವರಾದರೆ ನಾವು ಆದರೆ ನಮಗೆ ಏನಾದರೂ ಕಫ ಈ ಥರ ಇದ್ದರೆ ಹೇಗೆ ತಗೊಳ್ಳೋದು ಅಂತ ಹೇಳ್ತಾ ಇದ್ದೇನೆ. ನೀವು ಒಂದು ಎಲೆ ತಗೊಳ್ಳಿ, ಎಲೆಗೆ ಒಂದು ಚಿಕ್ಕ ಉಪ್ಪು, ಇದು ಸ್ವಲ್ಪ ದೊಡ್ಡದಾಗ್ಬೋದು, ಇದಕ್ಕಿಂತ ಸ್ವಲ್ಪ ಚಿಕ್ಕ ಉಪ್ಪಿನ ಹರಳನ್ನು ಇಟ್ಕೊಳ್ಳಿ. ಹರಳನ್ನು ಇಟ್ಕೊಂಡು ಈ ರೀತಿಯಲ್ಲಿ ಇಟ್ಕೊಂಡು ನೀವು ನೇರವಾಗಿ ನೀವು ಈ ಥರ ಫೋಲ್ಡ್ ಮಾಡಿ ಬಾಯಲ್ಲಿ ಇಟ್ಕೊಂಡು ಅಗದು ಇದರ ರಸನ ನುಂಗ್ಬೋದು. ಹಾಗೆ ಎಲೆನೂ ಕೂಡ ನುಂಗ್ಬೋದು. ಎಲೆ ಮಾತ್ರ ಕ್ಲೀನಾಗಿರೋ ರೀತಿಯಲ್ಲಿ ನೋಡ್ಕೊಂಡಿರಿ, ಹಾಗೆ ನುಂಗ್ಬೋದು. ಈ ಥರ ಮಾಡಿದರೂ ಕೂಡ ನಿಮಗೆ ಯಾವುದೇ ರೀತಿಯ ಕಫ ಅಥವಾ ಶೀತ ಆಗಿದ್ದರೆ ಗುಣ ಆಗ್ತದೆ. ಅದು ಬೆಳಿಗ್ಗೆ ಬರೀ ಹೊಟ್ಟೆಗೆ ಅಂದರೆ ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದಿದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.